2023 सुधाकर लाल गेलिसी विधानसौध के कळिसी नानु सुधाकर लाल मंत्री माडि कोटगेरे कळिसतीनि कोटगेरे क्षेत्रवन्न दत्तु पडेदु अभिवृद्धि माड्तीनि नानु रैतन मग नोडिदंते नडेदुकोळ्तीनि कोट्ट मातिनंते उळिसिकोळ्तीनि अंत माजी सीएं एचडी कुमारस्वामी कोटगेरेयल्लि तिळिसिदरु। ಕೊರಟಗೆರೆ ಪಟ್ಟಣದ ಜೂನಿಯರ್ ಕಾಲೇಜು ಮೈದಾನದಲ್ಲಿ ಜಾತ್ಯತೀತ ಜನತಾ ದಳದ ವತಿಯಿಂದ ಗುರುವಾರ ಏರ್ಪಡಿಸಲಾಗಿದ್ದ ಜೆಡಿಎಸ್ ಕಾರ್ಯಕರ್ತರ ಬೃಹತ್ ಸಮಾವೇಶವನ್ನು ಉದ್ಘಾಟಿಸಿ ಮಾತನಾಡಿದರು। ಸುಧಾಕರ್ ಲಾಲ್ ಬಡಜನರು ಕಷ್ಟ ಸುಖಕ್ಕೆ ಫೋನ್ ಮಾಡಿದ್ರೆ ಬರ್ತಾರೆ, ಲಾಲ್ ಫೋನ್ ನಂಬರ್ ನಿಮ್ಮೆಲ್ಲರ ಹತ್ತಿರ ಇದೆ ಅಲ್ವಾ, ಬಡಜನರು ಕಷ್ಟ ಅಂತ ಕರೆದ್ರೆ ತಕ್ಷಣ ನಿಮ್ಮ ಮನೆ ಬಾಗಿಲಿಗೆ ಲಾಲ್ ಬರ್ತಾರೆ, ಕಾಂಗ್ರೆಸ್ ಮತ್ತು ಬಿಜೆಪಿ ಅಭ್ಯರ್ಥಿ ಬರ್ತಾರಾ ನೀವೇ ಹೇಳಿ, ಕಾಂಗ್ರೆಸ್ ಮತ್ತು ಬಿಜೆಪಿ ಅಭ್ಯರ್ಥಿಯ ಫೋನ್ ನಂಬರ್ ಅವರ ಮುಖಂಡರ ಬಳಿ ಇಲ್ಲ ಎಂದು ತಿಳಿಸಿದರು। ಅಣ್ಣ ಅವರು ತಾವು ಆಶೀರ್ವಾದ ಮಾಡಿದಾಗ ನನ್ನ ಸಚಿವ ಸಂಪುಟದಲ್ಲೇ ಅವರನ್ನ ಮಂತ್ರಿ ಮಾಡಿದ್ರು, ಅದೇ ರೀತಿಯಲ್ಲಿ ಸುಧಾಕರ್ ಲಾಲ್ ಅವರನ್ನು ಅವರ ಕೋಟಾನೇ ಇದೆ, ತೊಂದರೆ ಇಲ್ಲ, ಅವರ ಕೋಟಾದಲ್ಲೇ ಮಂತ್ರಿ ಮಾಡಲಿಕ್ಕೂ ಅವಕಾಶ ಇದೆ। ಕೊರಟಗೆರೆ ಕ್ಷೇತ್ರದ ಮತದಾರರ ಆಶಯವನ್ನು ನೆರವೇರಿಸೋಣ, ಅವರು ಮಂತ್ರಿ ಆದರೆ ಇನ್ನೂ ಉತ್ತಮವಾದ ರೀತಿಯಲ್ಲಿ ಈ ಒಂದು ತಾಲೂಕಿನ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಶ್ರಮಿಸುತ್ತಾರೆ ಅಂತಕಂತ ನಂಬಿಕೆ ನನ್ನಲ್ಲಿದೆ। ಅದರಿಂದ ಇವತ್ತು ಇಷ್ಟೊಂದು ಅಭಿಮಾನದಲ್ಲಿ ನೀವೇನು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ, 10ನೇ ತಾರೀಕಿನವರೆಗೆ ಮತ್ತೆ ನಾನು ಬರೋದು ಕಷ್ಟ ಈ ಭಾಗಕ್ಕೆ। ಕಾಂಗ್ರೆಸ್ ಬಿಜೆಪಿ ಅವರು ಯಾರಾದರೂ ಬಂದು ಕೇಳಲಿ, ಯಾರಾದರೂ ಬಂದು ಕೇಳಲಿ, ಸುಧಾಕರ್ ಲಾಲ್ ಅವರನ್ನ ಮರೆಯದೆ 10ನೇ ತಾರೀಕಿನ ಮತದಾನದ ದಿನ ಭತ್ತದ ಹೊರೆ ಒತ್ತಿರ್ತಕ್ಕಂತ ಮಹಿಳೆಯ ಗುರುತು ಅವರ ಕ್ರಮ ಸಂಖ್ಯೆ ನಂಬರ್ 4, ಆ ಕ್ರಮ ಸಂಖ್ಯೆ ನಂಬರ್ 4 ಅಂತೆ ಆ ಬಟನ್ ಒತ್ತಕ್ಕಂತವ್ರ ಮುಖಾಂತರ ಅವರನ್ನ ಆಯ್ಕೆ ಮಾಡಿ ಕಳಿಸ್ಕೊಡಿ, ಅವರನ್ನ ಬೆಂಗಳೂರಿನಿಂದ ಮಂತ್ರಿಗಳಾಗಿ ನಿಮ್ಮ ಸೇವೆ ಮಾಡಲಿಕ್ಕೆ ಅಲ್ಲಿಂದ ಕಳಿಸ್ಕೊಡ್ತಕ್ಕಂತ ಕೆಲಸವನ್ನು ಮಾಡ್ತೀನಿ ಅಂತಕ್ಕಂತ ಮಾತೇಳಿ। ಕೊರಟಗೆರೆ ಕ್ಷೇತ್ರದ ಮಾಜಿ ಶಾಸಕ ಪಿಆರ್ ಸುಧಾಕರ್ ಲಾಲ್ ಮಾತನಾಡಿ, 5 ದಿನ ಮಾತ್ರ ನನ್ನ ಜೊತೆಯಾಗಿ ಇರಿ ಸಾಕು, ನಾನು ಮುಂದಿನ 5 ವರ್ಷ ನಿಮ್ಮ ಸೇವಕನಾಗಿ ಕೆಲಸ ಮಾಡ್ತೀನಿ, ನನ್ನ ಅಣ್ಣ ಕುಮಾರಣ್ಣನೇ ನನಗೆ ಶಕ್ತಿ ಮತ್ತು ಅಭಿಮಾನಿ ಬಂಧುಗಳೇ ನನ್ನ ಆಸ್ತಿ, ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ ಕುಮಾರಣ್ಣ ಸಿಎಂ ಆಗಬೇಕು ಅಂತ, ನನ್ನ ಕ್ರಮ ಸಂಖ್ಯೆ 4 ಕ್ಕೆ ಮತ ನೀಡಿ ನಿಮ್ಮ ಸೇವೆಗೆ ಅವಕಾಶ ಮಾಡಿಕೊಡಿ ಎಂದು ಮನವಿ ಮಾಡಿದರು। ತಂದೆ ತಾಯಿಗಳ ಆಶೀರ್ವಾದದಿಂದ ಆಯ್ಕೆ ಆದಂತ ಸಂದರ್ಭದಲ್ಲಿ ನಿಮ್ಮೆಲ್ಲರ ಸೇವೆಯನ್ನ ಮಾಡಬೇಕು ಅಂತ ಹೇಳಿ ನಾನು ನಮ್ಮ ರೈತರಿಗಾಗಿ ಸುಮಾರು 25 ಕ್ಕೂ ಹೆಚ್ಚು ಬ್ಯಾರೇಜ್ ಗಳನ್ನ ಮಾಡಿದೆ, ಚೆಕ್ ಡ್ಯಾಮ್ ಗಳನ್ನ ಮಾಡಿದೆ, ಇವತ್ತು ಅವರು ರೈತರಿಗೆ ಉಪಯೋಗಕ್ಕೆ ಬಂದಿದೆ ಅಂತ ಹೇಳಿ ರೈತರು ಇವತ್ತು ಮನೆ ಬಾಗಿಲಿಗೆ ಬಂದಂತ ಸಂದರ್ಭದಲ್ಲಿ ನಾನು ಹೋದಂತ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ, ಫೇಲ್ ಆಗಿರ್ತಕ್ಕಂತ ಬೋರ್ವೆಲ್ ಗಳು ರೀಚಾರ್ಜ್ ಆಗಿದೆ ಅಂತಕ್ಕಂಥದ್ದನ್ನ ಇವತ್ತು ನಮ್ಮ ಬಂಧುಗಳು ಹೇಳ್ತಾ ಇದ್ದಾರೆ। ಆ ನಂತರದಲ್ಲಿ ಬಗರುಕುಂ ಸಾಗುವಳಿಯನ್ನ ಸುಮಾರು 800 ರಿಂದ 1000 ಜನಗಳಿಗೆ ನಾನು ಕೊಟ್ಟಿರ್ತಕ್ಕಂಥದ್ದು, ನಿಮ್ಮ ಜಮೀನುಗಳಿಗೆ ನಾನೇ ಭೇಟಿಯನ್ನ ಮಾಡಿ ನಾನು ನಿಮಗೆ ಮಂಜೂರು ಮಾಡಿದ್ದು ಕೂಡ ಎಲ್ಲೋ ಒಂದು ಕಡೆ ನನಗೆ ಪ್ರೀತಿ ನಿಮ್ಮ ಪ್ರೀತಿ ಅಭಿಮಾನಕ್ಕೆ ಕಾರಣ ಅಂತಕ್ಕಂಥ ಮಾತನ್ನ ಹೇಳ್ತೇನೆ। ಇವತ್ತು ನಾನು ಮಾಜಿ ಶಾಸಕನಾಗಿದ್ರೂ ಕೂಡ ಕೋವಿಡ್ ನ ಸಂದರ್ಭ, ಕೋವಿಡ್ ವೈರಸ್ ಬಂದಂತ ಸಂದರ್ಭದಲ್ಲಿ ಎಲ್ಲರೂ ಕೂಡ ಹೊರಗಡೆ ಯಾರು ಬರಲೇ ಇಲ್ಲ, ಯಾಕಪ್ಪ ಅಂತ ಹೇಳಿದ್ರೆ ಆ ವೈರಸ್ ಗೆ ಇನ್ನು ಔಷಧಿನ ಕಂಡಿಡ್ದಿಲ್ಲ, ಆ ವೈರಸ್ ಬಂದ್ರೆ ಬದುಕ್ತಿವೋ ಇಲ್ವೋ ಅಂತಕ್ಕಂತ ಒಂದು ಭಯದ ವಾತಾವರಣದಲ್ಲಿ ಇದ್ದಂತ ಸಂದರ್ಭದಲ್ಲಿ ನಾನು ಯಾವುದನ್ನು ಲೆಕ್ಕಿಸದೆ ನನ್ನ ಕ್ಷೇತ್ರದ ಜನಗಳು ಮುಖ್ಯ, ನಾನು ಅವ್ರ ಜೊತೆ ಇರಬೇಕು, ಅವ್ರಿಗೆ ಮಾನಸಿಕವಾಗಿ ಸ್ಥೈರ್ಯವನ್ನ ತುಂಬತಕ್ಕಂತ ಕೆಲಸವನ್ನ ಮಾಡಬೇಕು ಅಂತ ಹೇಳಿ ನಿಮ್ಮ ನಿಮ್ಮ ಊರುಗಳಿಗೆ ಜೆಡಿಎಸ್ ಬೃಹತ್ ಸಮಾವೇಶಕ್ಕೆ ಜನಸಾಗರವೇ ಹರಿದು ಬಂದು ಮಾಜಿ ಶಾಸಕ ಪಿಆರ್ ಸುಧಾಕರ್ ಲಾಲ್ ಪರವಾಗಿ ಜೈಕಾರ ಹಾಕಿದರು। ಸಮಾವೇಶಕ್ಕೆ ಮುನ್ನ ಕುಮಾರಣ್ಣ ನೋಡಲು ಹೆಲಿಪ್ಯಾಡ್ ಆವರಣದ ಸುತ್ತಮುತ್ತಲು ಸಾವಿರಾರು ಜನ ಅಭಿಮಾನಿಗಳು ದೌಡಾಯಿಸಿದ ಪರಿಣಾಮ ಕಾರ್ಯಕರ್ತರ ನಿಯಂತ್ರಿಸಲು ಪೊಲೀಸರು ಹರಸಾಹಸ ಪಡುವಂತಾಯಿತು। ಹೆಲಿಕಾಪ್ಟರ್ ಇಳಿಯುವ ಮುನ್ನವೇ ಕುಮಾರಣ್ಣ ಪರವಾಗಿ ಜೆಡಿಎಸ್ ಕಾರ್ಯಕರ್ತರು ಜಯಘೋಷ ಮೊಳಗಿಸಿದರು। ಲಾಲ್ ಮಂತ್ರಿ ಅಂದಾಕ್ಷಣ ಒಂದು ಕ್ಷಣ ವೇದಿಕೆ ಸ್ತಬ್ಧವಾಗಿ ಜೈಕಾರ ಘೋಷಣೆ ಕೇಳಿ ಬಂದಿದ್ದು ವಿಶೇಷವಾಗಿತ್ತು। ಆ ಕ್ರಮ ಸಂಖ್ಯೆ ನಂಬರ್ 4 ಅಂತೆ ಆ ಬಟನ್ ಒತ್ತಕ್ಕಂತವ್ರ ಮುಖಾಂತರ ಅವ್ರನ್ನ ಆಯ್ಕೆ ಮಾಡಿ ಕಳಿಸ್ಕೊಡಿ, ಅವ್ರನ್ನ ಬೆಂಗಳೂರಿನಿಂದ ಮಂತ್ರಿಗಳಾಗಿ ನಿಮ್ ಸೇವೆ ಮಾಡ್ಲಿಕ್ಕೆ ಅಲ್ಲಿಂದ ಕಳಿಸ್ಕೊಡ್ತಕ್ಕಂತ ಕೆಲಸವನ್ನು ಮಾಡ್ತೀನಿ ಅಂತಕ್ಕಂತ ಮಾತೇಳಿ
ನಿಮ್ಮೆಲ್ಲರಿಗೆ ಆ ಭಗವಂತ ಒಳ್ಳೆಯದನ್ನು ಮಾಡಲಿ, ಆಂಜನೇಯ ಸ್ವಾಮಿ ನಿಮ್ಮ ಕಷ್ಟಗಳಿಗೆ ಪರಿಹಾರ ಕೊಡಲಿ ಅಂತ ಹೇಳಿ ದೇವರ ಪ್ರಾರ್ಥನೆ ಸಲ್ಲಿಸಿ ನಿಮ್ಮೆಲ್ಲರಿಗೆ. ಕಾರ್ಯಕ್ರಮದಲ್ಲಿ ತುಮಕೂರು ನಗರ ಮಾಜಿ ಶಾಸಕ ಶಫಿ ಅಹಮದ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಶಿವರಾಮಯ್ಯ, ಜೆಡಿಎಸ್ ರಾಜ್ಯ ಕಾರ್ಯಾಧ್ಯಕ್ಷ ಮಹಲಿಂಗಪ್ಪ, ಕೋಟಗಿರಿ ಕಾರ್ಯಾಧ್ಯಕ್ಷ ನರಸಿಂಹರಾಜು, ಕಾರ್ಯದರ್ಶಿ ಲಕ್ಷ್ಮಣ್, ವಕ್ತಾರ ಲಕ್ಷ್ಮೀಶ್, ಉಪಾಧ್ಯಕ್ಷ ಮಂಜುನಾಥ್ ಸೇರಿದಂತೆ ಇತರರು ಹಾಜರಿದ್ದರು. ಎನ್ಮೂರ್ತಿ, ಅಮುಕ್ ಟಿವಿ, ಕೋಟಗಿರಿ.